ಹಾಯ್ ಫ್ರೆಂಡ್ಸ್, ಸಖತ್ ಮೂವೀಸ್ ನಲ್ಲಿ ನಾವು 2021 ತುಂಬಾ ಫೇಮಸ್ ಆದಂತಹ ಫ್ಯಾಂಟಾಸ್ಟಿಕ್ ಆಗಿರುವಂತಹ ಟಾಪ್ 10 ಬ್ಯೂಟಿಫುಲ್ ಸಾಂಗ್ ಗಳನ್ನ ನೋಡೋಣ. 1 to 10 ಟಾಪ್ 10 ಅಂದಾಕ್ಷಣ ಇದೇನು ಆ ಸಾಂಗ್ ಗಳಿಗೆ ಕೊಡುವಂತಹ ರೇಟಿಂಗ್ ಅಲ್ಲ. ಯಾಕಂದ್ರೆ ಇಲ್ಲಿರುವ ಹಾಡುಗಳೆಲ್ಲವೂ ಕೂಡ ಅವುಗಳಿಗೆ ಅವುಗಳದೇ ಆದ ವೇಟ್ ಇದೆ, ವಿಶಿಷ್ಟತೆ ಇದೆ, ಸೊಗಸುವಿಕೆಗಳಿವೆ. ಸೊ ವಾಚ್ ಔಟ್ ಟಾಪ್ 10 ಕನ್ನಡ ಸಾಂಗ್ಸ್ ಇನ್ 2021. ಈ ಟಾಪ್ 10 ಸಾಂಗ್ಸ್ ಅಲ್ಲಿ ಮೊದಲಿಗೆ ಸಾಂಗ್ ನಂಬರ್ 6 ಇಂದ ಶುರು ಮಾಡೋಣ. ಸಾಂಗ್ ನಂಬರ್ 6, ಹೃದಯದ ಪಾಡು ಹೃದಯವೇ ನೋಡು, ಸಲಹಿಕೆ ಬರಲು ಕಣ್ಣು ತಿಳಿಯಲು, ಸಾಂಗ್ ಫ್ರಮ್ ಅವನಲ್ಲಿ ಇವಳಿಲ್ಲಿ. ತುಂಬಾ ಮೆಲೋಡಿಯಸ್ ಆದಂತಹ, ನಿಜವಾಗ್ಲೂ ಹೃದಯಕ್ಕೆ ಕಚಗುಳಿ ಇಡುವಂತಹ ಸಾಂಗ್ ಇದು. ಮ್ಯೂಸಿಕ್ ಡೈರೆಕ್ಟರ್ ಸಿಂಗರ್ ವಾಸಕಿ ವೈಭವ್ ಅವರ ವಾಯ್ಸ್ ಅಂತೂ ನಮ್ಮನ್ನ ಮೆಸ್ಮರೈಸಿಂಗ್ ಮಾಡಿಬಿಡುತ್ತೆ. ಇನ್ನು ಗೌಸ್ಫೀರ್ ಸಾಹಿತ್ಯದ ಸಾಲುಗಳು ಕೂಡ ಪ್ರತಿ ಸಾಲಿನಲ್ಲೂ ಜೀವಂತಿಕೆಯನ್ನು ಹೊಮ್ಮಿಸುತ್ತವೆ. ಹಾಗೆ ಈ ಸಾಂಗ್ ಕೇಳ್ತಾ ಇದ್ರೆ ನಮ್ಮ ಹೃದಯದ ಪಕ್ಕದಲ್ಲಿ ಯಾರೋ ಕುಳಿತು ಆಡ್ತಾ ಇದ್ದಾರೆ ಅನ್ಸೋದಂತೂ ಸತ್ಯ. ವೆರಿ ಲವಬಲ್ ಸಾಂಗ್ ಆಫ್ ದ ಇಯರ್ ಹೃದಯದ ಪಾಡು ಹೃದಯವೇ ನೋಡು. ಸಾಂಗ್ ನಂಬರ್ 7, ರಿಷಬ್ ಶೆಟ್ಟಿ ಥ್ರಿಲ್ಲರ್ ಹೀರೋ ಮೂವಿಯ ನೆನಪಿನ ಹುಡುಗಿಯೇ ಕೊನೆಯಲ್ಲಿ ನುಡಿಯುವೆ ಸರಿಯಾಗಿ ಅನ್ನೋ ಹಾಡು. ಈ ಸಾಂಗ್ ಕೂಡ ಮನಸ್ಸಿಗೆ ಒಂಥರ ಸಾಫ್ಟ್ ಫೀಲ್ ಕೊಡುವಂತಹ ಸಾಂಗ್. ಡೈರೆಕ್ಟರ್ ಯೋಗ್ ರಾಜ್ ಭಟ್ ಲಿರಿಕ್ಸ್ ಬರೆದಿದ್ದಾರೆ ಮತ್ತು ಈ ಸಾಂಗ್ ಪಿಕ್ಚರೈಸೇಷನ್ ನಮಗೆ ಕಿರಿಕ್ ಪಾರ್ಟಿಯ ಕಾಗದದ ದೋಣಿಯಲ್ಲಿ ಸಾಂಗನ್ನು ನೆನಪಿಸ್ತಾ ಹೋಗುತ್ತೆ. ಈ ಸಿನಿಮಾವನ್ನು ಕೋವಿಡ್ ಪ್ಯಾಂಡಮಿಕ್ ಟೈಮ್ನಲ್ಲಿ ಸ್ಟ್ರಿಕ್ಟ್ ಲಾಕ್ಡೌನ್ ಇದ್ದಂಥ ಸಮಯದಲ್ಲೂ ಕೂಡ ಸಾಹಸ ಮಾಡಿ ಶೂಟ್ ಮಾಡಲಾಗಿತ್ತು. ಈ ಸಾಂಗ್ನ ಫೀಲ್ ಗುಡ್ ಧ್ವನಿ ಯಾರ್ದು ಅಂದರೆ ಆ್ಯಸ್ ಯೂಶುವಲ್ ವಿಜಯ್ ಪ್ರಕಾಶ್. ನೆಕ್ಸ್ಟ್ ನಂಬರ್ 8 ಇನ್ ಅವರ್ ಲಿಸ್ಟ್, ಯುವರತ್ನ ಮೂವಿಯಿಂದ ಊರಿಗೊಬ್ಬ ರಾಜ. ಪವರ್ ಸ್ಟಾರ್ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಅದ್ಭುತ ಡ್ಯಾನ್ಸ್ ಇರುವಂತಹ, ಸೂಪರ್ ಆಗಿ ಚಿತ್ರೀಕರಿಸಲಾಗಿರುವಂತಹ ಸಾಂಗ್ ಇದು. ಈ ಸಾಂಗ್ ನೋಡುವಾಗ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೋ ಹಾಗೇನೆ ಪುನೀತ್ ರಾಜ್ಕುಮಾರ್ ಡ್ಯಾನ್ಸ್ ಅನ್ನು ನೋಡಿದಾಗ ಮತ್ತೆ ಇವರ ಡ್ಯಾನ್ಸು ಈ ಚಾರ್ಮ್ ನೋಡೋಕಾಗಲ್ವಲ್ಲ ಅನ್ನೋ ಬೇಜಾರ್ ಕೂಡ ಆಗುತ್ತೆ. ಬಟ್ ಏನೇ ಆದರೂ ಕೂಡ ಈ ವರ್ಷದ ಸೂಪರ್ ಡ್ಯೂಪರ್ ಹಿಟ್ ಸಾಂಗ್ ಗಳಲ್ಲಿ ಇದು ಕೂಡ ಒಂದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಬೇಕು ಅಂದ್ರೆ ಡೈರೆಕ್ಟರ್ ಸಂತೋಷ್ ಆನಂದರಾಮ್ ಸಾಂಗ್ ಗಳನ್ನ ತುಂಬಾ ರಿಚ್ ಆಗಿ ಕಲರ್ಫುಲ್ ಆಗಿ ಪಿಕ್ಚರೈಸ್ ಮಾಡ್ತಾರೆ ಅನ್ನೋದು. ನೆಕ್ಸ್ಟ್ ಸಾಂಗ್ ನಂಬರ್ 9, ನನ್ನವಳೆ ನನ್ನವಳೆ ಸಾಂಗ್ ಫ್ರಮ್ ಇನ್ಸ್ಪೆಕ್ಟರ್ ವಿಕ್ರಮ್. ಈ ಸಾಂಗ್ ರಿಲೀಸ್ ಆದ ತಕ್ಷಣ ಎಲ್ಲರೂ ಇಷ್ಟಪಟ್ಟಂತಹ ಲವ್ ಸಾಂಗ್. ಸಿಂಪಲ್ ಆದ ಲಿರಿಕ್ಸ್ ಕೇಳಿದ ತಕ್ಷಣ ಗುನುಗುವಂತೆ ಮಾಡುವಂತಹ ಟ್ಯೂನ್. ಪ್ರಜ್ವಲ್ ದೇವರಾಜ್ ಅಂಡ್ ಭಾವನಾ ಈ ಸಾಂಗ್ ಅಲ್ಲಿ ತುಂಬಾ ಕ್ಯೂಟ್ ಆಗಿ ಕಣ್ಸೆಳಿತಾರೆ. ಇನ್ನು ಸೋನು ನಿಗಮ್ ಅವರ ವಾಯ್ಸ್ ತುಂಬಾ ಸ್ವೀಟ್ ಆಗಿ ಕೇಳಿಸುತ್ತೆ. ಈ ಲಿಸ್ಟಲ್ಲಿ ನಂಬರ್ 10 ಪೊಗರು ಟೈಟಲ್ ಸಾಂಗ್. ಪೊಗರು ಟೈಟಲ್ ಟ್ರ್ಯಾಕ್ ಔಟ್ ಅಂಡ್ ಔಟ್ ಕಮರ್ಷಿಯಲ್ ಸಾಂಗ್, ಹೀರೋ ಧ್ರುವ ಸರ್ಜಾ ಅವರ ಅನದರ್ ಮಾಸ್ ಆಕ್ಷನ್ ಸಾಂಗ್. ಇದಕ್ಕೂ ಮೊದಲು ಪೊಗರು ಸಿನಿಮಾದ ಖರಾಬು ಅನ್ನೋ ಸಾಂಗ್ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಇನ್ನು ಕನ್ನಡ ಮತ್ತು ತೆಲುಗಿನಲ್ಲಿ ರಿಲೀಸ್ ಆದಂತಹ ಈ ಸಾಂಗ್ ಎರಡೂ ಕಡೆ ಹವಾ ಕ್ರಿಯೇಟ್ ಮಾಡ್ತು. ಕನ್ನಡ ರ್ಯಾಪ್ ಸಿಂಗರ್ ಚಂದನ್ ಶೆಟ್ಟಿ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ಈ ವರ್ಷ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ಸಾಂಗ್ ಗಳಲ್ಲಿ ಇದು ಕೂಡ ಒಂದು. ನಂದಕಿಶೋರ್ ಡೈರೆಕ್ಷನ್ ನಲ್ಲಿ ಈ ಸಾಂಗ್ ತುಂಬಾ ರಿಚ್ ಆಗಿ ಕ್ರಿಯೇಟ್ ಆಗಿತ್ತು. ಅಂಡ್ ಈಗ ಟಾಪ್ 5 ನಿಂದ ಟಾಪ್ 1 ಗೆ ಬರೋಣ. ಸಾಂಗ್ ನಂಬರ್ 5 ಇನ್ ದ ಲಿಸ್ಟ್, ಮಾದೇವ ಮಾದೇವ ಸಾಂಗ್ ಫ್ರಮ್ ಗರುಡ ಗಮನ ವೃಷಭ ವಾಹನ. ಜಾನಪದ ಗೀತೆ ಸೋಜುಗಾದ ಸೂಜಿ ಮಲ್ಲಿಗೆ ಸಾಂಗ್ ಅನ್ನ ಸಿಂಗರ್ ಅನನ್ಯ ಭಟ್ ಬ್ಯೂಟಿಫುಲ್ ಆಗಿ ಆಡಿ ಥ್ರಿಲ್ ಮಾಡಿದ್ರು. ಅದೇ ಸಾಂಗ್ ಅನ್ನ ಮತ್ತೊಂದು ಹೊಸ ಫ್ಲೇವರ್ ನಲ್ಲಿ ಮಾದೇವ ಮಾದೇವ ಅನ್ನೋ ಹೊಸ ಟಚ್ ಕೊಡೋ ಮೂಲಕ ಅದ್ಭುತವಾದ ಮ್ಯೂಸಿಕಲ್ ಸಾಂಗ್ ಒಂದನ್ನು ರಚಿಸಿ ಎಲ್ಲರನ್ನು ಚಿತ್ ಮಾಡಿದೆ ಗರುಡ ಗಮನ ಚಿತ್ರತಂಡ. ಅಂಡ್ ಸೂಪರ್ ಸಾಂಗ್ ಆಫ್ ದ ಇಯರ್ ಅಂತ ಏನಾದ್ರೂ ಇದ್ರೆ ಈ ಮಾದೇವ ಸಾಂಗೆ ಅನ್ಬೋದು. ಇನ್ನು ಈ ಸಾಂಗ್ ನ ಸ್ಪೆಷಾಲಿಟಿ ಏನು ಅಂದ್ರೆ ಇಡೀ ಸಾಂಗ್ ಅಲ್ಲಿ ಮಾದೇವೋ ಅನ್ನೋ ವರ್ಡ್ ಅನ್ನೇ ತುಂಬಾ ಸಾರಿ ಯೂಸ್ ಮಾಡಲಾಗಿದೆ. ಸೌಂಡಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಮಿಥುನ್ ಮುಕುಂದನ್ ಮ್ಯೂಸಿಕ್, ರಾಜ್ಬಿ ಶೆಟ್ಟಿ ಹುಲಿ ನೃತ್ಯ ರಣಗಂಭೀರವಾಗಿ ಕಾಣಿಸುತ್ತೆ. ಈ ಸಾಂಗ್ ಅನ್ನ ಯಾವಾಗ ಕೇಳಿದ್ರು ಕೂಡ ಗೂಸ್ ಬಂಪ್ಸ್ ಬರುತ್ತೆ. ಸಾಂಗ್ ನಂಬರ್ 4 ಇನ್ ದ ಲಿಸ್ಟ್, ಹಾಯ್ ಆಗಿದೆ ಸಾಂಗ್ ಫ್ರಮ್ ಟಾಮ್ ಅಂಡ್ ಜೆರಿ. ಇದು ಒನ್ ಆಫ್ ದ ಮೆಸ್ಮರೈಸಿಂಗ್ ವಾಯ್ಸ್ ಅಂಡ್ ಮೆಲೋಡಿಯಸ್ ಸಾಂಗ್. ಸಿದ್ ಶ್ರೀರಾಮ್ ಮೋಸ್ಟ್ ಪಾಪ್ಯುಲರ್ ಅಂಡ್ ಮ್ಯಾಜಿಕಲ್ ವಾಯ್ಸ್ ಸಿಂಗರ್ ಆಡಿದಂತಹ ಫಸ್ಟ್ ಕನ್ನಡ ಸಾಂಗ್. ಸಿದ್ ಶ್ರೀರಾಮ್ ಮಾಡಿರುವಂತಹ ಎಲ್ಲಾ ಸಾಂಗ್ ಗಳು ಕೂಡ ಸೂಪರ್ ಹಿಟ್ ಆಗಿವೆ. ಎಂಥವರು ಕೂಡ ನಮ್ಮ ಆಲ್ಬಮ್ ನಲ್ಲಿ ಸಿದ್ ಶ್ರೀರಾಮ್ ವಾಯ್ಸ್ ಒಂದರಲ್ಲಾದ್ರೂ ಇರಲಿ ಅಂದ್ಕೊಳ್ತಾರೆ. ಅಂಡ್ ಈ ಸಾಂಗ್ ಕೂಡ ಸಿದ್ ಶ್ರೀರಾಮ್ ವಾಯ್ಸ್ ನಲ್ಲಿ ಒಂದು ಲೆವೆಲ್ ಗೆ ರೀಚ್ ಅನ್ನ ತಂದುಕೊಟ್ಟಿದೆ. ಬಹುಶಃ ಹಾಯಾಗಿದೆ ಎದೆಯೊಳಗೆ ಸಾಂಗ್ ಅನ್ನ ನೀವೆಲ್ಲರೂ ಕೇಳಿಯೇ ಇರ್ತೀರಿ. ಮನಸ್ಸಿಗೆ ಹಾಯ್ ಎನಿಸುವ, ಪ್ಲೀಸೆಂಟ್ ಅಂಡ್ ಬ್ಯೂಟಿಫುಲ್ ಅನಿಸುವಂತಹ ಸಾಂಗ್ ಇದು. ಅಂಡ್ ಫೈನಲಿ ಮ್ಯಾಥ್ಯೂ ಮನು ಲಿರಿಕ್ಸ್ ಅಂಡ್ ಮ್ಯೂಸಿಕ್ ಸೂಪರ್ ಆಗಿದೆ. ಲಿಸ್ಟ್ ನಂಬರ್ 3 ಸಾಂಗ್, ನೀನಾದೇನಾ ನೀನಾದೇನೆ ಸಾಂಗ್ ಫ್ರಮ್ ಯುವರತ್ನ. ಈ ಲಿಸ್ಟ್ ಅಲ್ಲಿ ಪವರ್ ಸ್ಟಾರ್ ದು ಎರಡನೇ ಸಾಂಗ್ ಆದ್ರೂ ಕೂಡ ಸಾಂಗ್ ಜಬರ್ದಸ್ತ್ ಹಿಟ್. ಪವರ್ ಸ್ಟಾರ್ ಪುನೀತ್, ಸಂತೋಷ್ ಆನಂದರಾಮ್ ಅಂಡ್ ಮ್ಯೂಸಿಕ್ ಡೈರೆಕ್ಟರ್ ತಮನ್ ಕಾಂಬಿನೇಷನ್ ಸೂಪರ್ ಸಕ್ಸಸ್ ಆಗಿದೆ. ಯುವರತ್ನದ ಸಾಂಗ್ ಗಳೆಲ್ಲವೂ ಕೂಡ ಸೂಪರ್ ಡ್ಯೂಪರ್ ಹಿಟ್ ಆಗಿದ್ದಾವೆ. ನೀನಾದೇನ ಸಾಂಗ್ ಕೂಡ ಒನ್ ಆಫ್ ದ ಫೀಲ್ ಗುಡ್ ರೊಮ್ಯಾಂಟಿಕ್ ಸಾಂಗ್. ನಂಬರ್ 2 ಇನ್ ದ ಲಿಸ್ಟ್, ಜೈ ಶ್ರೀರಾಮ್ ಸಾಂಗ್ ಫ್ರಮ್ ರಾಬರ್. ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಬರೆದಿರುವಂತಹ ಈ ಸಾಂಗ್ ಲಿರಿಕಲ್ ವಿಡಿಯೋ ರಿಲೀಸ್ ಆದಾಗಿನಿಂದಲೇ ಚಿಂದಿ ಎಬ್ಬಿಸಿದ್ದಂಥ ಸಾಂಗ್. ಆ ಅದ್ದೂರಿ ಸೆಟ್ಸ್ ಸಾವಿರಾರು ಸಹಕಲಾವಿದರ ಜೊತೆ ಅದ್ದೂರಿಯಾಗಿ ಚಿತ್ರಿಸಿದ ಸಾಂಗ್ ಒನ್ಸ್ ಅಗೇನ್ ಅರ್ಜುನ್ ಜನ್ಯ ಅಕೌಂಟ್ನಲ್ಲಿ ಒನ್ ಆಫ್ ದ ಬೆಸ್ಟ್ ಆಲ್ಬಮ್.
ಈ ಸಾಂಗ್ ಅಂತೂ ತುಂಬಾ ಅದ್ದೂರಿಯಾಗಿದೆ, ಅದ್ಭುತವಾಗಿದೆ. ನಾನಂತೂ ತುಂಬಾ ಸಾರಿ ಕೇಳಿದ್ದೀನಿ. ಎಲ್ಲಿ ರಥೋತ್ಸವ, ಜಾತ್ರೆ, ದೇವಸ್ಥಾನ ನೋಡಿದ್ರು ಕೂಡ ಅದರ ಮೈಕೈಗಳಲ್ಲಿ ಅಬ್ಬರಿಸೋದು ಇದೇ ಜೈ ಶ್ರೀರಾಮ್. ನಿಂತಲ್ಲೇ ಕುಣಿಸುವಂತಹ ಚಿಕ್ಕವರಿಂದ ದೊಡ್ಡವರವರೆಗೂ ಮೆಚ್ಚಿಕೊಂಡಂತಹ ಸಾಂಗ್. ಇನ್ನು ಈ ಸಿನಿಮಾದ ಡೈರೆಕ್ಟರ್ ತರುಣ್ ಸುಧೀರ್ ಸಾಂಗ್ ಅನ್ನ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಇಡೀ ಕರ್ನಾಟಕವನ್ನೇ ಕುಣಿಸಿದಂತಹ ಸಾಂಗ್ ಇದು. ಸಾಂಗ್ ನಂಬರ್ 1 ಆಫ್ ದ ಲೀಸ್ಟ್, ಟಿನಿಂಗ ಮಿನಿಂಗ ಟಿಶ್ಯ, ಸಾಂಗ್ ಫ್ರಮ್ ಸಲಗ. ಒಂಥರ ವಿಚಿತ್ರವಾದ ಆದ್ರೆ ಕನೆಕ್ಟ್ ಆಗುವಂತಹ ಸಾಂಗ್ ಇದು. ಸಲಗ ಮೂವಿಯ ಈ ಪ್ರಮೋಷನಲ್ ಸಾಂಗ್ ಆ ಸಿನಿಮಾವನ್ನ ಚೆನ್ನಾಗಿ ಪ್ರಮೋಷನ್ ಮಾಡ್ತು, ಬೂಸ್ಟ್ ಅಪ್ ಮಾಡ್ತು ಅಂತಲೇ ಹೇಳ್ಬೋದು. ಮ್ಯೂಸಿಕ್ ಡೈರೆಕ್ಟರ್ ಚರಣ್ ರಾಜ್ ಕಂಪೋಸಿಷನ್ ನಲ್ಲಿ ಬಂದಂತಹ ವಿಭಿನ್ನವಾದ ಸಾಂಗ್ ಕೇಳುವಂತವರಿಗೆ ಥ್ರಿಲ್ ಕೊಟ್ಟು ಎಲ್ಲರ ಬಾಯಲ್ಲೂ ಟಿನಿಂಗ ಮಿನಿಂಗ ಟಿಶ್ಯ ಅಂತ ಆಡುವಂತಾಯ್ತು. ಈ ಸಾಂಗ್ ನಲ್ಲಿನ ಮಂಗಳಮುಖಿಯರು, ಕಚ್ಚಾ ಡೈಲಾಗ್ಗಳು, ರಾಲುಕ್ ಸೀಕ್ವೆನ್ಸಸ್ ಕೇಳುಗರಿಗೆ ಮತ್ತು ನೋಡುಗರಿಗೆ ಒಂದು ಹೊಸದಾದಂತಹ ಫ್ರೆಶ್ ಫೀಲ್ ನೀಡಿದ್ವು. ಒಂದು ಕಾಲದಲ್ಲಿ ಸಖತ್ ಹವಾ ಎಬ್ಬಿಸಿದ್ದಂತಹ ರಾಘವೇಂದ್ರ ರಾಜ್ಕುಮಾರ್ ಉಪೇಂದ್ರ ಕಾಂಬಿನೇಷನ್ ನ ಸ್ವಸ್ತಿಕ್ ಸಿನಿಮಾದ ಹಾಡು ಮತ್ತು ಅದರ ಶೈಲಿ ಈ ಸಾಂಗ್ ಅಲ್ಲಿ ಕಾಣಿಸುತ್ತೆ. ಈ ವರ್ಷದ ನ್ಯೂ ಲುಕ್ ರಾಲುಕ್ ಸೂಪರ್ ಹಿಟ್ ಸಾಂಗ್ ಅಂತ ಏನಾದ್ರೂ ಇದ್ರೆ ಸಲಗ ಮೂವಿಯ ಟಿನಿಂಗ ಮಿನಿಂಗ ಟಿಶ್ಯ. ಸೊ ಫ್ರೆಂಡ್ಸ್, ಈ ಲಿಸ್ಟ್ ಅಲ್ಲೇ ಇರದಂತಹ ಇನ್ನೂ ಅದ್ಭುತವಾದ ಸಾಂಗ್ಗಳು ಈ ವರ್ಷ ರಿಲೀಸ್ ಆದಂತಹ ಚಿತ್ರಗಳಲ್ಲಿವೆ. ರಾಬರ್ಟ್ ಚಿತ್ರದ ಕಣ್ಣು ಒಡೆಯಕ ಸಾಂಗ್ 100 million ವ್ಯೂಸ್ ಕ್ರಾಸ್ ಮಾಡಿದೆ. ಅಂಡ್ ಅದೇ ಚಿತ್ರದ ಬೇಬಿ ಡ್ಯಾನ್ಸ್ ಫ್ಲೋರ್ ರೆಡಿ ಸಾಂಗ್ ಕೂಡ ಸೂಪರ್ ಡ್ಯೂಪರ್ ಹಿಟ್ ಆಗಿದೆ. ಇನ್ನು ಪುನೀತ್ ರಾಜ್ಕುಮಾರ್ ಅವರ ಪವರ್ ಆಫ್ ಯೂತ್ ಸಾಂಗ್ ಕೂಡ ಪವರ್ಫುಲ್ ಹಿಟ್ ಆಗಿದೆ. ಹೀಗೆ ಇನ್ನೂ ಹಲವಾರು ಸಾಂಗ್ಗಳು ಈ ವರ್ಷದಲ್ಲಿ ಸೂಪರ್ ಹಿಟ್ ಅನ್ಸ್ಕೊಂಡಿದ್ದಾವೆ. ಹಾಗಾಗಿ ಅವುಗಳೆಲ್ಲವೂ ಕೂಡ ಟಾಪ್ 1 ಸೂಪರ್ ಹಿಟ್ ಸಾಂಗ್ಗಳೇ ಅಂತ ಹೇಳ್ತಾ ನಮಸ್ಕಾರ.